ನನ್ನ ಕವನದ ಹೆಸರು ಗುಜ್ರಿ. ಗುಜ್ರಿ ಅಂದರೆ ಬಳಸಿ ಬಿಸಾಡುವ ವಸ್ತು. ಈಗ ಕ್ರಯ ಬಂದಿದೆ. ಅದನ್ನು ನಾನು ನನ್ನ ಬ್ಯಾರಿ ಭಾಷೆಯಲ್ಲಿ ಹೇಳುವುದಕ್ಕಿಂತ ಮೊದಲು ನಿಮಗೆ ಅರ್ಥವಾಗಲಿಕ್ಕಾಗಿ ಕನ್ನಡ ಭಾಷೆಯಲ್ಲಿ ಹೇಳುತ್ತೇನೆ. ತಿಪ್ಪೆಗೆಸೆದಿದ್ದಳು ನನ್ನ ಮಗಳು. ತಿಪ್ಪೆ ಅಂದರೆ ನಿಮಗೆ ಗೊತ್ತಿರಬಹುದು, ಆದರೆ ಈಗಿನ ಪೀಳಿಗೆಗೆ ತಿಪ್ಪೆ ಅಂದರೆ ಅಂತ ಗೊತ್ತಿರಲಿಲ್ಲ. ಅದು ಮನೆಯನ್ನು ಗುಡಿಸಿ ಆ ಕಸವನ್ನು ಬಿಸಾಡುವಂಥ ಒಂದು ಸ್ಥಳ. ಅದು ಹಿತ್ತಲಿನಲ್ಲಿ ಒಂದು ಕಡೆ ಇರ್ತದೆ. ಅದು ಶೋಣ ಬಂದಾಗ ಈ ತೆಂಗಿನ ಬುಡ ಬಿಡಿಸುವಾಗ ಅದನ್ನು ಕ್ಲೀನ್ ಮಾಡ್ತಾರೆ, ಆ ತಿಪ್ಪೆಯನ್ನು. ಅಲ್ಲಿ ಬಳಸಿ ಬಿಸಾಡುವಂತಹ ಒಂದು ಸ್ಥಳಕ್ಕೆ ತಿಪ್ಪೆ ಎನ್ನುತ್ತಾರೆ. ಈಗ ಆ ತಿಪ್ಪೆಯಲ್ಲಿ ಹೊಲಸನ್ನು ಬಿಸಾಡುವುದಿಲ್ಲ, ಸಂಗ್ರಹಿಸಿಟ್ಟು ಅದನ್ನು ಗುಜ್ರಿಗೆ ಮಾರುತ್ತಾರೆ. ಅಂತಹ ಒಂದು ವಸ್ತುವನ್ನು ನನ್ನ ಕವನದ ವಸ್ತುವನ್ನಾಗಿ ಮಾಡಿದ್ದೇನೆ. ತಿಪ್ಪೆಗೆಸೆದಿದ್ದಳು ನನ್ನ ಮಗಳು, ಹರಿದ ಚಪ್ಪಲಿಯ, ಒಡೆದ ಕುಪ್ಪಿಯ, ತುಕ್ಕು ಹಿಡಿದ ಕಬ್ಬಿಣವ, ಬಳಸಿದ ತೊಟ್ಟೆ ತಟ್ಟೆಯ. ತಿಪ್ಪೆಗೆಸೆದಿದ್ದಳು ನನ್ನ ಮಗಳು, ಹರಿದ ಚಪ್ಪಲಿಯ, ಒಡೆದ ಕುಪ್ಪಿಯ, ತುಕ್ಕು ಹಿಡಿದ ಕಬ್ಬಿಣವ, ಬಳಸಿದ ತೊಟ್ಟೆಯ ತಟ್ಟೆಯ. ಹಳೆ ಗುಜ್ರಿ ಇದೆಯಾ ಎಂದು ಕೇಳಿಕೊಂಡು ಬಂದವನಿಗೆ, ಹಳೆಯ ಗುಜ್ರಿ ಇದೆಯಾ ಅಂತ ಕೇಳಿಕೊಂಡು ಬಂದವನಿಗೆ ಅದನ್ನೆಲ್ಲ ಕೊಟ್ಟು ಕಾಸು ಪಡೆದು ಎನಿಸುತ್ತಿದ್ದ ಮಗಳ ತೋರಿಸಿ ಗುಜ್ರಿಯವನಲ್ಲಿ ಅಂದೆ, ಅವಳನ್ನೂ ತೆಗೆದುಕೋ ಎಂದು. ಹಳೆ ಗುಜ್ರಿ ಇದೆಯಾ ಅಂತ ಕೇಳಿಕೊಂಡು ಬಂದವನಿಗೆ ಅದನ್ನೆಲ್ಲ ಕೊಟ್ಟು ಕಾಸು ಪಡೆದು ಎನಿಸುತ್ತಿದ್ದ ಮಗಳ ನೋಡಿ ಗುಜ್ರಿಯನಲ್ಲಿ ಹೇಳಿದೆ, ಅವಳನ್ನು ತೆಗೆದುಕೋ ಎಂದು. ಚೀಲದೊಳಗೆ ಗುಜ್ರಿಯನ್ನು ತುಂಬಿಸುತ್ತಿದ್ದ ಯುವಕ, ಚೀಲದೊಳಗೆ ಗುಜ್ರಿಯನ್ನು ತುಂಬಿಸುತ್ತಿದ್ದ ಯುವಕ ತಲೆ ಎತ್ತದೆ ಮುಗುಳು ನಗುತ್ತಾ, ಅವಳನ್ನು ತೆಗೆಯಬೇಕಾದರೆ ಕಾಸು ನನಗೇನೇ ಕೊಡಬೇಕೆಂದ. ಇದನ್ನು ಕೇಳಿ ಮಗಳ ಮುಖ ನೋಡುತ್ತೇನೆ, ಇದನ್ನು ಕೇಳಿ ಮಗಳ ಮುಖ ನೋಡುತ್ತೇನೆ. ತಿಪ್ಪೆಗೆಸೆದ ಹಳೆಯ ಗುಜ್ರಿಗಾದರೂ ಬೆಲೆ ಇದೆ, ತಿಪ್ಪೆಗೆಸೆದ ಹಳೆಯ ಗುಜ್ರಿಗಾದರೂ ಬೆಲೆ ಇದೆ, ಹೆಣ್ಣಾದ ನನಗೆ ಬೆಲೆ ಇಲ್ಲವೇ ಅಪ್ಪ ಎಂದು ಕೇಳುತ್ತಿತ್ತು ನನ್ನ ನೋಡಿ ಮಗಳ ಕಣ್ಣು. ಇದೀಗ ನಾನು ಬ್ಯಾರಿ ಭಾಷೆಯಲ್ಲಿ ಅದನ್ನೇ ಹೇಳುತ್ತೇನೆ. ಕುಪ್ಪೆಗೆ ಎರ್ಜಿನಾಲು ನಂಡು ಮೋಲು ಕುಪ್ಪಿ ರೋಡುರೋ, ಪರ್ഞ്ഞೆ ಚೆರ್ಪುರೋ, ಒಟ್ಟೆ ತೊಟ್ಟೆರೋ, ಕುಂಬು ಇರುಂಬುರೋ. ಪಲೆ ಗುಜ್ರಿ ಉಂಡಾಂಟು ಕೇಟೊಂಡು ಬಂದವನಿಗೂ ಅದರೆಲ್ಲ ಕೊಡ್ತುತು, ಕಾಸು ಬೇಂಗಿತಿ ಎನ್ನಿಕೊಂಡಿನ್ನೋ ಮೋಲು ಕಾಟಿತಿ, ಗುಜ್ರಿ ರೌಂಡೊಟ್ಟಿಗೆ ಚೆಂದ ನಾನು ಅವಲುಂ ಎಡ್ತುಗಾಂಟು. ಚೀಲರುಲ್ಗ ಗುಜ್ರಿ ನೊರ್ಚೊಂಟಿನ್ನೋ ಬಾಲಕಾರ ತಲೆ ಒಯ್ತಾಂಟು ಪೊಂಚಿರ್ಚಿಕೊಂಡು ಚೆನ್ನ ಅವಳು ಎಡುಕನೆಂಗಿ ಕಾಸು ನಕ್ಕೇ ತರನುಂಟು. ಇದ್ರ ಕೇಟಿತ್ತು ಮೂಲೆ ನೋಕ್ರೆ, ಕುಪ್ಪೆಗೆ ಎರ್ನಿ ಬೆಚ್ಚ ಕುಂಬು ಗುಜ್ರಿಗಾಯಂಗುಂ ಬೆಲೆ ಉಂಡು, ಪೆನ್ನಾಯ ನಕ್ಕು ಬೆಲೆ ಇಲ್ಲೇ ಎಂಟು ಕೇಟೊಂಟುಂಡು ನಂಡು ನೋಕಿತ್ತು ಮೂಲೆ.